ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ಕವನ ಇನ್ಸ್ಪೈರ್ ಚಾನಲ್ಗೆ ಸ್ವಾಗತ. ಸೊ ಇವತ್ತು 10 ಹೆಸರಿಗೆ ಕವನವನ್ನು ಬರೀತೀನಿ. ಸೊ 10 ಹೆಸರಿಗೆ ವಿಡಿಯೋನ ಫುಲ್ ನೋಡಿ, ಯಾಕಂದರೆ ನಿಮ್ಮ ಹೆಸರು ಕೂಡ ಬರ್ಬೋದು. ಸೊ ನಿಮ್ಮ ಹೆಸರು ಬಂದೇ ಬರುತ್ತೆ. ವಿಡಿಯೋನ ಫುಲ್ ನೋಡಿ. ಬಂದಿಲ್ಲ ಅಂತಂದರೆ ನಮ್ಮ ವಿಡಿಯೋಗೆ ಲೈಕ್ ಮಾಡಿ ಮತ್ತು ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಿದೆ ಫುಲ್ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮಾಡಿದ್ದೀರಾ ಅನ್ಕೋತೀನಿ. ಸೊ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ. ಸೊ ಮೊದಲ ಹೆಸರು ಒಂದು ಶೈಲಜಾ ಅಂತ. ಸೊ ಶೈಲಜಾ ಅವರು ಕಮೆಂಟ್ ಮಾಡಿದರೆ ಶೈಲಜಾ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಮನವು ಪಾರದರ್ಶಕವಾದ ಗಾಜ, ಸದ್ವಿಚಾರಗಳು ತುಂಬಿದ ತಾಜಾ ಸದಾ ಸಾಧಿಸಿ ಮೆರೆಯಿರಿ ನೀವು ಶೈಲಜಾ. ಸೊ ಶೈಲಜಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಶ್ರೇಯಾಂತ ಅಂತ. ಸೊ ಶ್ರೇಯಾಂತ್ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನದ ಹಾದಿಯಲ್ಲಿ ನೀವು ಸಾಗುತ್ತಾ, ನಿಮ್ಮ ವ್ಯಕ್ತಿತ್ವದ ಛಾಯೆ ಅದ್ಭುತ, ಸದಾ ಮಿಂಚುತ್ತಲಿರಿ ನೀವು ಶ್ರೇಯಾಂತ. ಸೊ ಶ್ರೇಯಾಂತ್ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಗಗನ್ ಅಂತ. ಸೊ ಗಗನ್ ಅವರು ಕಮೆಂಟ್ ಮಾಡಿದರೆ ಗಗನ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ಪ್ರತಿ ಸಾಧನೆಗಳ ಕೀರ್ತಿ ಮುಟ್ಟಲಿ ಆ ಗಗನ, ಸದಾ ಒಳ್ಳೆಯದಾಗಲಿ ನಿಮಗೆ ಗಗನ. ಸೊ ಗಗನ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ತಿಮ್ಮರಾಜು ಅಂತ. ಸೊ ತಿಮ್ಮರಾಜು ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಯಶಸ್ಸು ಇರಲಿ ಸದಾ ನಿಮ್ಮ ಬಾಜು, ನಿಮ್ಮ ಮನವು ಪಾರದರ್ಶಕವಾದ ಗಾಜು, ಸದಾ ಸಾಧಿಸುತ್ತಲಿರಿ ಸದಾ ನಗುತ್ತಲಿರಿ ನೀವು ತಿಮ್ಮರಾಜು. ಸೊ ತಿಮ್ಮರಾಜು ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಅಜಯ್ ಅಂತ. ಸೊ ಅಜಯ್ ಅವರು ಕಮೆಂಟ್ ಮಾಡಿದರೆ ಅಜಯ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆಯದನ್ನೇ ಬಯಸೋದು ನಿಮ್ಮ ಕಾಯ, ನೀವಿದ್ದರೆ ಅದುವೇ ಅಭಯ, ಸದಾ ಬದುಕೆಂಬ ಯುದ್ಧದಲ್ಲಿ ಅಜಯವಾಗಿ ನೀವು ಅಜಯ. ಸೊ ಅಜಯ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಒಂದು ವಿಘ್ನೇಶ ಅಂತ. ಸೊ ವಿಘ್ನೇಶ್ ಅವರು ಕಮೆಂಟ್ ಮಾಡಿದರೆ ವಿಘ್ನೇಶ್ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ವ್ಯಕ್ತಿತ್ವವೇ ಒಂದು ಅದ್ಭುತವಾದ ಜ್ಞಾನದ ಕೋಶ, ಸದಾ ಇರಲಿ ನಿಮ್ಮ ಬದುಕು ಸುರಕ್ಷಾ, ಸದಾ ವಿಘ್ನಗಳನ್ನು ಬದುಕಿನಲ್ಲಿ ಗೆದ್ದು ಮುನ್ನುಗ್ಗಿ ನೀವು ವಿಘ್ನೇಶ. ಸೊ ವಿಘ್ನೇಶ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ದೀಪರಾಣಿ ಅಂತ. ಸೊ ದೀಪರಾಣಿ ಅವರು ಕಮೆಂಟ್ ಮಾಡಿದರೆ ದೀಪರಾಣಿ ಅವ್ರ ಬಗ್ಗೆ ಒಂದು ಕವನ. ನಿಮ್ಮ ಬದುಕಾಗಲಿ ಸದಾ ಹೊಳೆಯುವ ಮಣಿ, ನೀವು ವ್ಯಕ್ತಿತ್ವದಲ್ಲಿ ಮಹಾರಾಣಿ, ಸದಾ ದೀಪದಂತೆ ಬೆಳಗಿ ನೀವು ದೀಪರಾಣಿ. ಸೊ ದೀಪರಾಣಿ ಅವರು, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಒಂದು ಸೋನುಪ್ರಿಯಾ ಅಂತ. ಸೊ ಸೋನುಪ್ರಿಯಾ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ನೀವು ಮಾಡುವಿರಿ ಸದಾ ಶ್ಲಾಘನೀಯ ಕಾರ್ಯ, ಸಾಧಿಸಿ ಬದುಕಿನಲ್ಲಿ ಮಿನುಗಲು ನಿಮಗೆ ಸಿಗಲಿ ಇನ್ನಷ್ಟು ಧೈರ್ಯ, ಬದುಕಿನಲ್ಲಿ ಖುಷಿ ಇನ್ನೂ ಹೆಚ್ಚಾಗಲಿ ಸೋನುಪ್ರಿಯಾ. ಸೊ ಸೋನುಪ್ರಿಯಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ರೋಹಿತ್ ಅಂತ. ಸೊ ರೋಹಿತ್ ಅವರು ಕಮೆಂಟ್ ಮಾಡಿದರೆ ರೋಹಿತ್ ಅವ್ರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನದ ಹಾದಿಯಲ್ಲಿ ನೀವು ಸಾಗುತ್ತಾ, ಎಲ್ಲರಿಗೂ ಹಿತವ ಬಯಸುತ್ತಾ, ಸದಾ ಮಿಂಚುತ್ತಲಿರಿ ನೀವು ರೋಹಿತ. ಸೊ ರೋಹಿತ್ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಮುಂದಿನ ಹೆಸರು ಕಡೆಯ ಹೆಸರು ಒಂದು ಸುಲೋಚನಾ ಅಂತ. ಸೊ ಸುಲೋಚನಾ ಅವರು ಕಮೆಂಟ್ ಮಾಡಿದರೆ ಅವರ ಬಗ್ಗೆ ಒಂದು ಕವನ. ಸದಾ ಒಳ್ಳೆತನಕ್ಕೆ ಕರಗುವುದು ನಿಮ್ಮ ಮನ, ನಿಮ್ಮ ನಗುವ ನೋಡುವುದೇ ಒಂದು ಸಿಹಿಯಾದ ಪಾನ, ಸದಾ ಪ್ರೀತಿಯಿಂದ ಬದುಕಿ ನೀವು ಸುಲೋಚನಾ. ಸೊ ಸುಲೋಚನಾ ಅವರೇ, ಈ ಕವನ ನಿಮಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ಇದೇ ರೀತಿ ನಿಮ್ಮ ಹೆಸರು ಕವನ ಬೇಕಿದ್ದಲ್ಲಿ ಹಿಂದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ಹೆಸರು ಕವನ ಬರುತ್ತೆ. ಸೊ ನಿಮ್ಮ ಹೆಸರನ್ನ ಕೆಳಗಡೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಸೊ ನಿಮ್ಮ ಹೆಸರಿನ ಕವನ ಮುಂದಿನ ವಿಡಿಯೋಗಳಲ್ಲಿ ಬಂದೇ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಎಲ್ಲರೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.